आलिया भट्ट अजय देवगन अभिनय संजय लीला बंसाली गंगूबाई कास्यावाडी चित्रमंदिर बिगड़े चित्र अभिमानी विमर्शक सकारात्मक विमर्श पड़े सिनेमा नोड़ प्रतियो आलिया नटन बेटा गंगूबाई पात्र आलिया भट्ट जीविसिदारे संजय लीला बंसालिया सिनेमा गंगूबाई कास्यावाडी सत्यकथ के काल्पनिक बेरे संजय अद्दूरी मेकिंग सिनेमा आगे सिनेमा रिलीज मुन्ना कुतूहल सिनेमा बिगड़ा मेले हेगे इन गंगा तेरे मेले प्रेक्षक प्रभु महाप्रभु ऐन हेतारे संजय लीला बंसाली मत कोट्रा मुदे कल उत्तर नीडे गंगूबाई पात्र के आलिया भट्ट आय्के हलवरु अनुमान व्यक्तपड़ी आदि आलिया बेचे बाय मुझे नटिसिदारे सिनेमाद आरंभदल्लि अमायक युवतियागि नंतर गत्तु गम्मत्तिन अहं पात्रदल्लि अवरु मिंचिदारे न्यायाधीशर निंदी ट्वीट आरोप बंधन नट चेतन के जमीन मंजूर है यह मूलक कन्नड़ नटन जेल साकारी शेषाद्रिपुरम पोलिस फेब्रवरी 22 चेतन बंधिस नर एटने एसीएमसी न्यायालय 14 दिन न्यायांग बंधन के मूवे एसीएमसी कोर्ट षरतबद्ध जमीन मंजूर है 1 लाख रूपाय बॉंड इबर श्यूरीटी मेरे जमीन तनिखे सहकते चेतन के षरत जमीन विधे फेब्रवरी 14 नट चेतन न्यायाधीशर कुवीट हिन्दली पोलिस बंधित चेतन बंधन बढ़िया फेसबुक लाइव में बंद नटन पत्नी मेघा पोलिस विरुद्ध गंभीर आरोप नन ये महिता नीदे किडना मादरी नतिया कड़े आरोप कारण नतिया पोलिस बंधे मेघना आरोप मन चेतन यारो किडारे अ नट चेतन पत्नी मेघा फेसबुक लाइव मूलक समंता भारतीय चित्ररंग सद्य के टॉक ऑफ द टाउन अंदर तपाद विचार के समंता सूदिया नटी समंता सद्य शाकुंतले अवतार रिव्यू सूदिया शाकुंतले रूप में दर्शन को समंता अभिमानी कौंडा शाकुंतलम चित्र पोस्टर वैरल आते मोन्े तलहटे मा युवक के खड़क उत्तर समंता निन्े जिम नागिनी वर्कौट वीडियो सखत् वैरल आगे ही विचार के नटी समंता सूदियों पुष्पा सिंह हू अंतिया मावा ऊहू अंतिया मावा हाड़ सूपर हिट आद ना पैन इंडिया मटल समंता फेमस आगे हाड़ी समंता नटू दुबारी संभावन पड़ेक चित्ररंग के बंद इन 12 वर्ष पूरे समंता हाउ चित्ररंग के बंद समंता 12 वर्ष पूरे ए माया चिसावी एंब सिनेमक चित्ररंग के एंट्री को पुनीत राजकुमार अभिनय जेम्स सिनेमा मेले बेट्टदष्टु निरीक्षे इदे पोस्टर मत्तु टीजर कंडु फैन्स फिदा आगिद्दारे चित्रद मोदल लिरिकल सांग नोडुव समय हत्तिरवागिदे अदक्कागि दिनांक कूड फिक्स आगिदे निर्देशक चेतन कुमार मत्तु पुनीत राजकुमार कांबिनेशन मूडिबंदिरुव जेम्स चित्रद ट्रेडमार्क हाडिन लिरिकल वीडियो मार्च 1 बेळगे 11:00 बिडुगडेयागलिदे ई विषयवन्न पीआरके स्टुडियोद सोशल मीडिया खाते मूलक तिळिसलागिदे मोदल लिरिकल वीडियो नोड़ पुनीत राजकुमार अभिमानी तुदिगाली कायतारे मार्च 17 पुनीत जन्मदिन आ प्रयुक्त जेम चित्र बिगड़े सिनेमा प्रचार कार्य के चालने पुनीत राजकुमार भर्जरी आक्षन नारे टीजर सुखे कन्नड मात्रवल्लदे बहुभाषेयल्ली चित्र बिडुगडे कूड़ा आगलिदे अंत हेळलागिदे अभिमानी जो अपु बेरियर आटोग्राफ पड़े ओंकार अभिमानी सुद्दियल्लिद्दारे ओंकार बैक मेले पुनीत राजकुमार आटोग्राफ हाक अन्नबॉन्ड सिनेमा बिडुगडेयादाग पुनीत राजकुमार ओंकार बैक मेले आटोग्राफ हाक आ बैक ओडिसि अभिमानियन्न खुशिपडिसिद्रु आ बैक फोटोगळु वैरल आगुत्तिवे अंदु पुनीत राजकुमार आटोग्राफ हाकिद्द बैक मेले इंदु अभिमानियवरु सवारी माडुत्ता बेंगळूरिगे आगमिसुत्तिद्दारे
ಪುರಿ ಸಮಾಧಿಗೆ ಭೇಟಿ ನೀಡಿ ಅವರ ನಮನವನ್ನು ಸಲ್ಲಿಸುತ್ತಿದ್ದಾರೆ. ಓಂಕಾರ್ ಅವರು ಮೂಲತಃ ವಿಜಾಪುರದವರಾಗಿದ್ದು ಫೆಬ್ರವರಿ 26ರಂದು ಅಲ್ಲಿಂದ ಹೊರಟು ಫೆಬ್ರವರಿ 27ರಂದು ಅವರು ಬೆಂಗಳೂರು ತಲುಪಲಿದ್ದಾರೆ. ಅಪ್ಪು ಆಟೋಗ್ರಾಫ್ ಮತ್ತು ಭಾವಚಿತ್ರ ಇರುವ ಈ ಬೈಕ್ ಎಲ್ಲರ ಗಮನ ಸೆಳೆಯುತ್ತಿದೆ. ಪುನೀತ್ ರಾಜ್ಕುಮಾರ್ ಅವರ ನೆನಪು ಎಂದಿಗೂ ಮರೆಯುವಂತದ್ದಲ್ಲ. ಅವರನ್ನ ಅಭಿಮಾನಿಗಳು ಪ್ರತಿದಿನ ಸ್ಮರಿಸುತ್ತಾರೆ. ಅದಕ್ಕೆ ಈ ರೀತಿಯ ಸಾವಿರಾರು ಕಾರಣಗಳಿವೆ. ಈ ವರ್ಷದ ಬಹುನಿರೀಕ್ಷಿತ ಕನ್ನಡ ಸಿನಿಮಾಗಳ ಪೈಕಿ ಜೇಮ್ಸ್ ಚಿತ್ರಕ್ಕೆ ಮೊದಲ ಸ್ಥಾನ ಇದೆ ಎಂದರೂ ತಪ್ಪಿಲ್ಲ. ಅಷ್ಟರಮಟ್ಟಿಗೆ ಈ ಸಿನಿಮಾ ಕ್ರೇಜ್ ಸೃಷ್ಟಿ ಮಾಡಿದೆ. ಅವರು ಹೀರೋ ಆಗಿ ನಟಿಸಿದ ಕೊನೆ ಸಿನಿಮಾ ಎಂಬ ಕಾರಣದಿಂದಲೂ ಅಭಿಮಾನಿಗಳಿಗೆ ಈ ಚಿತ್ರದ ಮೇಲೆ ವಿಶೇಷವಾದ ನಿರೀಕ್ಷೆ ಇದೆ. ಅದರಲ್ಲೂ ಟೀಸರ್ ಬಿಡುಗಡೆಯಾದ ಬಳಿಕ ಜೇಮ್ಸ್ ಮೇಲಿದ್ದ ಕೌತುಕ ದುಪ್ಪಟ್ಟಾಗಿದೆ. ಈಗ ಈ ಚಿತ್ರದ ಬಿಡುಗಡೆ ದಿನಾಂಕ ಹತ್ತಿರ ಆಗ್ತಾ ಇದೆ. ಚಂದನವನದ ಯಶಸ್ವಿ ನಿರ್ದೇಶಕ ಚೇತನ್ ಕುಮಾರ್ ಅವರು ಆಕ್ಷನ್ ಕಟ್ಟಲಿರುವ ಈ ಸಿನಿಮಾದ ಪ್ರಚಾರ ಕಾರ್ಯಕ್ಕೆ ಈಗಾಗಲೇ ಚಾಲನೆ ನೀಡಲಾಗಿದೆ. ಬಿಡುಗಡೆಗೂ ಮೊದಲು ಒಂದು ಅದ್ಭುತ ಕಾರ್ಯಕ್ರಮ ಮಾಡಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಆದರೆ ಆ ಪ್ರೀ ರಿಲೀಸ್ ಕಾರ್ಯಕ್ರಮದ ಬಗ್ಗೆ ಕೆಲವು ಗಾಸಿಪ್ಸ್ ಹೋಗಿದೆ. ಕೇಳಿಬಂದಿರುವ ಎಲ್ಲ ಅತ್ಯಗಂತಿಗಳಿಗೆ ಈಗ ಸ್ವತಃ ಚಿತ್ರದ ನಿರ್ಮಾಪಕರಿಂದ ಸ್ಪಷ್ಟತೆ ಸಿಕ್ಕಿದೆ. ಈ ಮೂಲಕ ಎಲ್ಲ ಗಾಸಿಪ್ಗಳಿಗೆ ತೆರೆ ಎಳೆಯಲಾಗಿದೆ. ಚಂದನವನದಲ್ಲಿ ಪ್ರೀ ರಿಲೀಸ್ ಇವೆಂಟ್ ಕೂಡ ಜೋರಾಗಿದೆ. ಸಿನಿಮಾದ ಬಿಡುಗಡೆಗೂ ಮುನ್ನ ವಿಶೇಷ ಅತಿಥಿಗಳನ್ನ ವೇದಿಕೆ ಮೇಲೆ ಆಹ್ವಾನಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವ ಪದ್ಧತಿಯನ್ನ ಎಲ್ಲ ಚಿತ್ರತಂಡಗಳು ಫಾಲೋ ಮಾಡ್ತಿವೆ. ಅದೇ ರೀತಿ ಜೇಮ್ಸ್ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಕೂಡ ದೊಡ್ಡ ಮಟ್ಟದಲ್ಲಿ ನಡೆಯಲಿದೆ ಅಂತ ಹೇಳಲಾಗ್ತಿದೆ. ಸ್ಯಾಂಡಲ್ವುಡ್ನ ಬುದ್ಧಿವಂತ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಗರಡಿಯಲ್ಲಿ ಪಳಗಿದ ಪ್ರತಿಭೆ ಶ್ರೇಣಿ ಸಾರಥ್ಯದಲ್ಲಿ ಮೂಡಿಬಂದಿರುವ ಓಲ್ಡ್ ಮೂಕ್ ಎಂದು ರಾಜ್ಯಾದ್ಯಂತ ತೆರೆ ಕಂಡಿದೆ. ಡಿಫರೆಂಟ್ ಟೀಸರ್ ಮತ್ತು ಟ್ರೈಲರ್ ಬ್ಯೂಟಿಫುಲ್ ಸಾಂಗ್ಸ್ಗಳಿಂದ ಗಮನ ಸೆಳೆದಿದ್ದ ಓಲ್ಡ್ ಮೂಕ್ ಸಿನಿಮಾವನ್ನು ಪ್ರೇಕ್ಷಕ ಮಹಾಪ್ರಭು ಕಣ್ತುಂಬಿಕೊಂಡಿದ್ದಾನೆ. ಒಂದು ಸಿನಿಮಾ ನ್ಯಾಚುರಲ್ ಆಗಿರಬೇಕು. ಕತೆ, ಚಿತ್ರಕಥೆ, ಹಾಸ್ಯ, ಪ್ರೀತಿ, ಪ್ರೇಮ, ಭಾವನಾತ್ಮಕ ವಿಚಾರಗಳು, ಸಂಗೀತದ ಜೊತೆ ಚೆನ್ನಾಗಿ ಬೆರೆತರೆ ಆ ಸಿನಿಮಾವನ್ನ ಖಂಡಿತ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಇಷ್ಟವಾಗುತ್ತೆ. ಓಲ್ಡ್ ಮೂಕ್ ಸಿನಿಮಾ ಸಿಂಪ್ಲಿ ಸೂಪರ್ ಸಿನಿಮಾ. ಓಲ್ಡ್ ಮೂಕ್ ಸಿನಿಮಾವನ್ನು ನೋಡಲು ಹೋದ ಚಿತ್ರ ಪ್ರೇಮಿಗಳು ನಗುನಗುತ್ತಾ 1336 ಸೆಕೆಂಡ್ಗಳನ್ನ ಎಂಜಾಯ್ ಮಾಡಿ ಥಿಯೇಟರ್ನಿಂದ ಒಂದೊಳ್ಳೆ ಫೀಲ್ನಿಂದ ಹೊರಬರಬಹುದು. ಈ ವಾರ ರಾಜ್ಯಾದ್ಯಂತ ಓಲ್ಡ್ ಮೂಕ್ ಸಿನಿಮಾ ತೆರೆ ಕಂಡಿದೆ. ಕಳೆದ ಒಂದು ವರ್ಷದಿಂದ ಪ್ರೇಕ್ಷಕ ಮಹಾಪ್ರಭುಗಳಿಗೆ ತಮ್ಮ ಓಲ್ಡ್ ಮೂಕ್ ಸಿನಿಮಾ ರಂಜನೆಯ ಕಿಕ್ಕನ್ನ ಕೊಡಬೇಕು ಅಂತ ಕಾದಿದ್ದ ಶ್ರೀನಿ ಎಂದು ಗೆದ್ದಿದ್ದಾರೆ. ಪ್ರೇಕ್ಷಕರನ್ನ ರಂಜಿಸುವಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ದೇವಲೋಕದಲ್ಲಿ ರುಕ್ಮಿಣಿ ಕೃಷ್ಣನನ್ನ ದೂರ ಮಾಡಿದ ನಾರದ ಮುನಿ ಕೃಷ್ಣನಿಂದ ಶಾಪಗ್ರಸ್ತರಾಗ್ತಾರೆ. ಯಾರಿಗೂ ಗೊತ್ತಿಯಾಗದೆ ಉಳಿದ ನಾರದ ಮುನಿಗೆ ಭೂಲೋಕದಲ್ಲಿ ಹುಟ್ಟಿ ಒಂದು ಹುಡುಗಿಯನ್ನ ಪ್ರೀತಿಸಿ ಮದುವೆಯನ್ನ ಒಪ್ಪಿಸಿ ಮದುವೆಯಾದಾಗ ಶಾಪ ವಿಮೋಚನೆಯಾಗಲಿದೆ. ಆಗ ಹುಟ್ಟು ನಾಯಕನಾಗಿ ಅಪ್ಪನ್ನ ನಾಯಕರಾಗ್ತಾರೆ. ಕಂಪನಿಯಿಂದಲೇ ಎಚ್ಆರ್ ಆಗ್ತಾರೆ. ಶಾಲಾ ಕಾಲೇಜುಗಳ ರೀತಿ ಹುಡುಗ ಹುಡುಗಿ ಎಂಪ್ಲಾಯೀಸ್ ಮಾತಾಡೋಕೆ ಬಿಡದೆ ಸಿಕ್ಕಾಪಟ್ಟೆ ನಿರ್ಬಂಧಗಳನ್ನ ಹೇರ್ತಾನೆ. ಆಗಲೇ ಓಲ್ಡ್ ಏಜ್ ಲವ್ ಸೆಂಟರ್ನ ನಡೆಸುವ ಅಭಿಜ್ಞಾಳ ಪರಿಚಯವಾಗುತ್ತೆ. ಆಕೆಯ ಪ್ರೀತಿಯನ್ನು ಬೀಳೋ ಅಪ್ಪನನಿಗೆ ಅಭಿಜ್ಞಾ ತಂದೆ ವಿಲನ್ ಆಗ್ತಾರೆ. ಅಷ್ಟರಲ್ಲಿ ಕೆಲಸ ಕಳೆದುಕೊಳ್ಳುವ ಅಪ್ಪನ್ನ ರಾಜಕಾರಣಕ್ಕೆ ಬಂದು ಎಲೆಕ್ಷನ್ ಟು ಗೆಲ್ಲೋ ಮನಸ್ಸು ಮಾಡ್ತಾನೆ. ಆಗ ಶುರುವಾಗೋದೇ ಅಸಲಿ ಕಥೆ. ಶಾಲಾ ಕಾಲೇಜು ದಿನಗಳ ಗೆಳೆಯ ಮಾಜಿ ಮಿನಿಸ್ಟರ್ ರಾಧಾಕೃಷ್ಣ ಮಗ ಶಶಾಂಕ್ ರಾಧಾಕೃಷ್ಣ ಟಫ್ ಕಾಂಪಿಟೇಟರ್ ಆಗಿ ನಿಲ್ತಾನೆ. ಮುಂದೆ ಏನೆಲ್ಲ ನಡೆಯುತ್ತೆ, ಕೊನೆಗೆ ಅಭಿಜ್ಞಾತ ಹಿಡಿತ ನಾ ಅಪ್ಪನ್ನ ಇಲ್ವಾ ಅನ್ನೋದೇ ಚಿತ್ರದ ಅಸಲಿ ಕಥೆ. ಸಿನಿಮಾದ ಟೈಟಲ್ನಿಂದ ಸಿನಿಮಾದ ನರೇಷನ್ ತನಕ ಸಖತ್ ಕ್ರಿಯೇಟಿವಿಟಿಯಾಗಿಯೇ ಸಿನಿಮಾವನ್ನ ಚಲಿಸೋದು ನೋಡಿದರಿಗೆ ಖುಷಿ ಕೊಡುತ್ತೆ. ಇನ್ನು ಈ ಕಥೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಉಕ್ರೇನ್ನಲ್ಲಿ ಸಿಲುಕಿರುವ ರಾಜ್ಯದ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತರಲು ಕ್ರಮ ಕೈಗೊಳ್ಳಲಾಗಿದೆ ಅಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಿಳಿಸಿದ್ದಾರೆ. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಸುಮಾರು ಭಾರತದ ವಿದ್ಯಾರ್ಥಿಗಳು ವಿಮಾನ ನಿಲ್ದಾಣಕ್ಕೆ ತಲುಪುವಾಗ ಯುದ್ಧ ಪ್ರಾರಂಭವಾಗಿದ್ದರಿಂದ 100 ವಿದ್ಯಾರ್ಥಿಗಳು 2 ಬಸ್ನಲ್ಲಿ ಸಿಲುಕಿಕೊಂಡಿದ್ದಾರೆ. ಇವರಲ್ಲಿ 10ಕ್ಕಿಂತ ಹೆಚ್ಚು ಕನ್ನಡಿಗರಿತ್ತು. ಅವರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಲಾಗುತ್ತಿದೆ ಅಂತ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಉಕ್ರೇನ್ನಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿಯೊಂದಿಗೆ ನಿರಂತರ ಸಂಪರ್ಕದಲ್ಲಿರುವುದಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಿಳಿಸಿದ್ರು. ಉಕ್ರೇನ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸುರಕ್ಷಿತವಾಗಿರಲು ಭಾರತೀಯ ರಾಯಭಾರಿ ಕಚೇರಿಯ ಸೂಕ್ತ ನಿರ್ದೇಶನವನ್ನ ಮಾರ್ಗದರ್ಶನವನ್ನ ನೀಡಿದೆ. ವಿಮಾನಗಳು ಪುನಃ ಆರಂಭವಾದಾಗ ವಿದ್ಯಾರ್ಥಿಗಳನ್ನ ಭಾರತಕ್ಕೆ ಸುರಕ್ಷಿತವಾಗಿ ಕರೆತರಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಅಂತ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವಿದೇಶಾಂಗ ಕಾರ್ಯದರ್ಶಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಕೇಂದ್ರ ವಿದೇಶಾಂಗ ನೀತಿಯ ಸಚಿವರೊಂದಿಗೂ ಕೂಡ ಈ ಬಗ್ಗೆ ಚರ್ಚೆ ನಡೆಸಲಾಗ್ತಾ ಇದೆ ಅಂತ ಸಿಎಂ ಬಸವರಾಜ ಬೊಮ್ಮಾಯಿ ತಿಳಿಸಿದ್ದಾರೆ.
ಒಂದು ಸಿನಿಮಾ ಥಿಯೇಟರ್ಗೆ ಬರೋಕ್ಕೂ ಮುಂಚೆನೆ ಪ್ರೇಕ್ಷಕರಿಗೆ ಆ ಸಿನಿಮಾದ ಬಗ್ಗೆ ಅರಿವು ಮತ್ತು ಒಲವು ಎರಡನ್ನ ತರಿಸೋದು ಇವತ್ತಿನ ಕಾಲಕ್ಕೆ ಕಷ್ಟ ಕಷ್ಟ ಆದರೆ ಶೋಮ್ಯಾನ್ ಜೋಗಿ ಪ್ರೇಮ್ ಅವರಿಗೆ ಆರೆಂಜ್ ಜ್ಯೂಸ್ ಕುಡಿದಷ್ಟು ಸನಿಸು ಅದರಂತೆ ಏಕಲವ್ಯ ಸಿನಿಮಾದ ಟೈಟಲ್ನಲ್ಲೇ ಇಂಪ್ರೆಷನ್ ಮೂಡಿಸಿ ಸೌಂಡ್ ಟೀಸರ್ ಟ್ರೈಲರ್ಗಳಿಂದ ಪ್ರೇಕ್ಷಕ ಮಹಾಪ್ರಭು ಬೆರಗುಗಳಿಂದ ಸಿನಿಮಾವನ್ನು ನೋಡೋ ಹಾಗೆ ಮಾಡಿದ್ದಾರೆ ಪ್ರೇಮ್ ಹಾಗಾದ್ರೆ ಇವತ್ತು ರಿಲೀಸ್ ಆಗಿರೋ ಏಕಲವ್ಯ ಸಿನಿಮಾ ಹೇಗಿದೆ ಸಿನಿಮಾ ನೋಡಿದ ಪ್ರೇಕ್ಷಕ ಏನಂದ್ರು ಅಂತ ಇಲ್ಲಿದೆ ನೋಡಿ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಹಾಡುಗಳನ್ನು ಹಿಟ್ ಮಾಡಿಸುವುದರಲ್ಲಿ ಬ್ರಿಲಿಯಂಟ್ ಡೈರೆಕ್ಟರ್ ಜೋಗಿ ಪ್ರೇಮ್ ದಿ ಶೋಮ್ಯಾನ್ ಯಾವುದೇ ಸಿನಿಮಾ ಮಾಡಲಿ ಆ ಸಿನಿಮಾದ ಹಾಡುಗಳು ಸೂಪರ್ ಹಿಟ್ ಆಗಿರುತ್ತೆ ಅದರಂತೆ ಈಗ ಏಕಲವ್ಯ ಸಿನಿಮಾದ ಹಾಡುಗಳು ಕೂಡ ಕೇಳುಗರ ಕನಸಿನಲ್ಲಿ ಜಯಂಕರಿಸ್ತಾ ಇವೆ ಇವತ್ತು ಪೂರ್ತಿ ಸಿನಿಮಾ ಹೇಗಿದೆ ಅನ್ನೋದನ್ನ ಬಂದಿಸೋ ಟೈಮ್ ನಮ್ಮದು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ನಿರೂಪಕರು ಯಾರು ಎಂಬುದು ತುಂಬಾ ಮುಖ್ಯವಾಗುತ್ತೆ ಕನ್ನಡದಲ್ಲಿ ಹಲವು ವರ್ಷಗಳಿಂದ ಸುದೀಪ್ ಅವರು ಬಿಗ್ ಬಾಸ್ ಕಾರ್ಯಕ್ರಮದ ನಿರೂಪಣೆಯ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬಂದಿದ್ದಾರೆ ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಅವರು ಕೂಡ ನಿರೂಪಕರಾಗಿ ಜನರಿಗೆ ಇಷ್ಟ ಆಗ್ತಿದ್ದಾರೆ ಆದರೆ ಇನ್ನಿತರ ಭಾಷೆಗಳಲ್ಲಿ ಆಗಾಗ ನಿರೂಪಕರು ಬದಲಾಗ್ತಾ ಇರುತ್ತಾರೆ ಪ್ರತಿ ಸೀಸನ್ ಆರಂಭ ಆದಾಗಲೂ ಕೂಡ ಈ ನಿರೂಪಣೆ ಮಾಡುವುದು ಯಾರು ಎಂಬ ಪ್ರಶ್ನೆ ಪರಮಾಶ್ರೆಯಲ್ಲಿ ಎದುರಾಗುತ್ತೆ ತಮಿಳು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಕಳೆದ ಬಾರಿ ಕಮಲ್ ಹಾಸನ್ ನಿರೂಪಣೆ ಮಾಡಿದ್ರು ಇತ್ತೀಚೆಗೆ ಆರಂಭ ಆದ ಇದರ ಓಟಿಟಿ ವರ್ಷನ್ಗೂ ಕೂಡ ಅವರೇ ನಿರೂಪಣೆ ಆಗಿದ್ರು ಆದರೆ ಕೆಲವು ಕಾರಣಗಳನ್ನು ನೀಡಿ ಈಗ ಅವರು ನಿರೂಪಕ ಸ್ಥಾನದಿಂದ ಹಿಂದೆ ಸರಿದಿರೋದು ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ ಹಾಗಂತ ಶೋ ನಿಲ್ಲಲು ಯಾವುದೇ ಸಾಧ್ಯವಿಲ್ಲ ಕಮಲ್ ಹಾಸನ್ ಸ್ಥಾನಕ್ಕೆ ಖ್ಯಾತ ನಟ ಸಿಂಬು ಆಗಮನ ಆಗಿದೆ ಈ ವಿಚಾರವನ್ನ ಶೋ ಆಯೋಜಕರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ನಟ ಸಿಂಬು ಅವರಿಗೆ ತಮಿಳುನಾಡಿನಲ್ಲಿ ಸಖತ್ ಜನಪ್ರಿಯತೆ ಇದೆ ನಟನಾಗಿ ನಿರ್ದೇಶಕನಾಗಿ ಅವರು ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ ಕಳೆದ ವರ್ಷ ತೆರೆಕಂಡ ಅವರ ಮಾನಾಡು ಸಿನಿಮಾ ಸೂಪರ್ ಹಿಟ್ ಆಗಿತ್ತು